ಏನು ಓದ್ತಿದ್ದೀವಿ ಆ ಹೆಣ್ಮಾಳ ಮೇಲೆ ಕುಕ್ಮ ಹೋಗೋದ ಏನು ಇದ್ದೋದಿ ಹೆಣ್ಮಾಳ ಗಂಡ್ಸತ್ತ ಹೆಣ್ಮಾಳ ಮೇಲೆ ಕುಕ್ಮ ಚಲೋದ ಬೇಕಂತ ಮಾಡಿನ ಆ ಹುಡುಗ ಕೈ ಬಡ್ದು ಹೋಯ್ತು. ಆ ಹುಡುಗ ಕೈ ಬಡ್ದು ಓದ್ತತ್ತ ಈ ಹೆಣ್ಮಾಳ ಮೇಲೆ ಕುಕ್ಮ ಚಲೋದ ಏನಾತ ಹೆಣ್ಮಗಳದಳ ಕುಕ್ಮ ಚಲಿದ್ರೆ ಏನಾತ? ಏ ಮಣ್ಮಣ್ಣೆ ಅವ್ರು ಗಾಡಿ ತೀರ್ಕೊಂಡಾನು ಹೆಂಗೆ ಗೊತ್ತಾಗಲ್ಲ. ಇವ್ರಿಗೆ ಎಂತ ಬುದ್ಧಿ ಬರ್ತಿತ್ತು ನಗಪ್ಪ. ಅವರು ಅವ್ವ ಲಗ್ನ ಮಾಡಕ್ಕೆ ಹೋಗ್ಯಾಳ. ಗೊತ್ತಾಗಲ್ಲ ಏನು ಸಣ್ಣವ್ರ ಅವ್ರು ಅಲ್ಲ ಇಷ್ಟೆಲ್ಲ ಇದು ಆದರೂ ಇನ್ನೂ ಬುದ್ಧಿ ಬರೋವಲ್ಲ ಇವ್ರಿಗೆ. ಯಾಕವ ಅವತ್ತು ನಮ್ಮ ಜೋಡಿ ಬಾ ಅಂದ್ರೆ ನಾ ಯಾಕೆ ಬರಲಿ? ಇವತ್ತೇನು ದಾರಿ ತಪ್ಪಿ ಬಂದು? ಯಾರ ಏನ್ರ ಅಂದ್ರೇನವ? ಯಾಕೇನು ಮಾತಾಡ್ಲಾರ್ದ ನಿಂತಿ? ಅವ್ರು ಹೋದ್ಮ್ಯಾಗ ಅಲ್ಲಿ ಯಾರೂ ನಂಗೆ ಸೇರವಲ್ರಣ. ಅಲ್ಲಿ ನಂಗೆ ಕಾಲು ನಿಲ್ವಲ್ದು, ಇರಾಕೆ ಮನ್ಸ ಆಗ್ವಲ್ದು. ಅದಕ್ಕೆ ಇಲ್ಲಿಗೆ ಬಂದೆನ. ಅವತ್ತ ಬಾರವ ಅಂತಂದ್ರೆ ನೀನು ದುಃಖದಾಗಿದ್ದಿ, ನಮಗೂ ಬಿಟ್ಟು ಬರ್ಲಕ್ಕೆ ಮನಸ್ಸಾಗಲಿಲ್ಲ. ಈಗ ಬಂದು ಭಾಳ ಚಲೋ ಮಾಡಿದವ. ಬಾಗ್ಲ ತೆಗೆದು ಒಳಗೆ ನಡಿಯವ, ನಾ ಅಟ ಎತ್ತೊಳಿ ಮೇವ ನೀರ ಮಾಡಿದ. ಯಾವ ಪಾಪನ ಮಾಡಿದನ ಜವರಾಯ ವೈದ ಪತಿಯಲ್ಲ. ಶಿವನಿನಗಿಲ್ಲೋ ಕರುಣ, ಶಿವನಿನಗ ಇಲ್ಲೋ ಕರುಣ. ಹೆಣ್ಣಿನ ಬಾಳು ಕಣ್ಣೀರಿನ ಹ್ಯಾಂಗ ಕಳೆಯಲವ ಬಾಳನ್ನ. ಶಿವ ವೈದ ಮುತ್ತೈದಿತನ ಬರದಾನ ಹಣೆಯಲಿ ಒಂಟಿತನ. ನಾವಲ್ಲೇ ವಲ್ಲೇ ಬದುಕಲ್ಲ ಹ್ಯಾಂಗ ಕಳೆಯ. ಊರು ಮಂದಿಲ್ಲ ಹಂಗೆ ಮಾತಾಡಿದ್ರಲ್ಲ, ನಿಂಗೇನು ಅನಿಸ್ಲಿಲ್ಲ? ಅವ್ರು ಇರೋದ ಮಾತಾಡೋರಲ್ಲ, ನನಗೇನು ಅನ್ನಿಸ್ಬೇಕು? ಅಂದ್ರೆ ನಿನ್ನ ಜೀವನ ಇಲ್ಲಿಗೆ ಮುಗಿತೇನ? ಅವರೆಲ್ಲ ಹೆಂಗೆ ಮಾತಾಡಿದ್ರು ಗೊತ್ತಾಯ್ತಿಲ್ಲ? ಅದು ನಂಗೆ ಕೇಳಿಸೋದಾಗಲಿಲ್ಲ. ನಾನು ಈ ಗಟ್ಟಿ ಮನಸ್ಸಿನಕ್ಕೆ ಇನ್ನು ಮುಂದೆ ಜೀವನ ಹೆಂಗೆ ನಿಂದ? ಆ ದೇವ್ರು ನನ್ನ ಹಣೆ ಬರ ಇಷ್ಟ ಬರ್ದಾನ, ನಾ ಇಷ್ಟರಾಗ ಜೀವನ ಮಾಡ್ತೇನೆ. ಇನ್ನೂ ಸಣ್ಣಕ್ಕಿದೆ. ನಿನ್ನ ಹೊರಗಿದವರು ಗಂಡ ಮನ್ಯಾಗ ಖುಷಿ ಖುಷಿಯಿಂದ ಜೀವನ ಮಾಡಾಕತ್ತಾರ. ಆದ್ರೆ ನಿನಗೆ ಖುಷಿ ಅನ್ನೋದ ಸತ್ತು ಹೋಗ್ಬಿಟ್ಟ. ಗಂಡಂಗೆ ಕಳ್ಕೊಂಬಂದು ಮತ್ತೊಂದು ಮದುವೆ ಆಗ್ಬೋದಲ್ಲ? ನಾ ಸಣ್ಣಕದನ್ ಕರೆ. ನಾ ಒಪ್ಪಿದ್ರು, ನನ್ನ ಮನಸ್ಸು ಒಪ್ಪಿದ್ರು ಸಮಾಜ ಒಪ್ಪಕ್ಕಲ್ಲ, ಊರಾಗಿನ ಜನ ಒಪ್ಬೇಕಲ್ಲ. ನಿನ್ನಷ್ಟು ತಿಳಿದವಂತರು ನಾ ಅಲ್ಲ. ಮಂದೇನ ಹಂಗೂ ಮಾತಾಡ್ತೈತಿ ಹಿಂಗೂ ಮಾತಾಡ್ತೈತಿ. ಅದರ ಜೀವನ ನಿಮ್ದೈತಿ, ನೋಡ್ಕೋರಿ.
ಇವತ್ತು ಮಂದಿ ಮಾತಾಡಿದೆ ನಂಗೆ ಕೇಳಿಸೋದಾಗಲಿಲ್ಲ. ಇನ್ನು ನೀವು ಇರೋ ತನಕ ಹೆಂಗೆ ಮಂದಿ ಮಾತು ಕೇಳ್ಸೊಂಡು ಬದುಕ್ತೀರಿ? ಮನ್ಯಾಗೇನಾರು ಮದುವೆ ಮಾಡಿಕೊಟ್ರು, ಮದುವೆ ಮಾಡ್ಕೊಂಡು ಹೋದೆ. ಗಂಡು ಸತ್ ಮ್ಯಾಗ ಗಂಡನ ಮನ್ಯಾಗೇನಾರು ಹೊರಗೆ ಹಾಕಿದ್ರೆ ತವ್ರ ಮನೆಗೆ ಬಂದು ಕೂತ್ಕೊಂಡೆ. ಇಷ್ಟ ಅಲ್ಲ ಜೀವನ. ಯಾಕೆ ಸುಮ್ಮನೆ ಅದಲ್ಲ? ನನ್ನ ಜೀವನ ನೋಡಿ ಏನು ಮಾತಾಡ್ಬೇಕಂತ ತಿಳಿವಲ್ದನ ನಿಂಗೆ? ನನ್ನ ತಲೆಯಾಗ ನೂರಾರು ವಿಚಾರ ಬರ್ತಾವೆ. ನಾ ಹೇಳ್ದಂಗೆ ನೀ ಕೇಳಬೇಕಲ್ಲ, ಕೇಳಲ್ಲ. ಎಷ್ಟು ದಿನಾರ ನಿನ್ನ ತವ್ರ ಮನೆ ನಿನಗಾಗುತ್ತೆ? ಇವತ್ತಲ್ಲ ನಾಳೆ ನಿಮ್ಮ ತವ್ರ ಮನೆಗೂ ನೀವು ಅಜ್ಜಾಗಕ್ಕಲ್ಲ. ಇನ್ನು ಸಣ್ಣ ವಯಸ್ಸೈತಿ, ಮುಂದಿನ ಜೀವನ ನೋಡ್ಕೋ. ಮಕ್ಕಳು ಮರಿ ಆಗಿದ್ವು ಅಂದ್ರೆ ಅವ್ರ ಮಕ ನೋಡ್ಕೊಂಡ್ರೆ ಬದುಕ್ತಿದ್ದೆ. ಆದ್ರೆ ಈಗ ಒಬ್ಬಂಟಿಯಾಗಿ ಬದುಕೋ ಪರಿಸ್ಥಿತಿ ಬಂದೈತಿ. ಈ ಚಿಂತೆ ನಿನ್ನ ಮನಸ್ಸಿನಾಗ ಇನ್ನೂ ಎಲ್ಲಿ ತಕ ಇರ್ತೈತಿ? ನೀವು ಮಣ್ಣೊಳಗೆ ಮಣ್ಣಾಗುತ್ತಕ. ಇವತ್ತಲ್ಲ ನಾಳೆ ನಿಮ್ಮ ಅಣ್ಣನ ಹೆಂಡತಿ ಮನೆಗೆ ಬಂದ್ಲಂದ್ರೆ ನಿನಗೆ ಯಾವ ಕಿಮ್ಮತ್ತು ಇಲ್ಲಿ ಸಿಗೋದಿಲ್ಲ. ಎಷ್ಟು ಮಂದಿ ಗಂಡು ಸತ್ತೋರು, ಗಂಡು ಬಿಟ್ಟೋರು ಇನ್ನೊಂದು ಮದುವೆ ಆಗಿಲ್ಲ. ನಿನಗೇನು ಆಗಬಾರ್ದಾಗೈತಿ? ರಗಡೆ ಚಂದದಿ ಅಂದದಿ ಅನ್ನೋರು ಮದುವೆ ಆಗ್ತಾರೆ. ಮುಂದಿನ ಜೀವನ ನೋಡ್ಕೊ. ಮಕ್ಕಳು ಮರಿ ಆಗಿದ್ದಂದ್ರೆ ಇನ್ನೂ ಜೀವನ ಭಾಳ ಹೈರಾಣಿತ್ತ. ಏನೂ ಇಲ್ಲಲ್ಲ. ಕೊಟ್ಟ ಮನೆಗೆ ಇನ್ನೂ ಕಪ್ಪಿಸ್ತಿ. ಗಟ್ಟಿದೇರ ಮಾಡಿ ನಿನ್ನ ವಿಚಾರ ನೀ ಮಾಡ್ಕೊ. ಹೆಣ್ಣಿಗೆ ತವ್ರ ಮನೆ ಆಸರ ಅಂತಂದು ಬಂದೇನಿ. ಅಣ್ಣಗೆ ಬೇಸರ ಆಗೋ ತನಕನೂ ಇರ್ತೇನೆ. ಮುಂದೆ ಜೀವನ ಯಾಕೆ ಕಂಡು ಕನ್ಯಾ ಹುಡುಕಿ ಮದುವೆ ಆಗಲಿ? ಈಕಿನ ಹಾಕ್ಯಣಂದ್ರೆ ನಾ ಈಕಿನ ಮದುವೆ ಆಗ್ಬೋದಲ್ಲ. ಹೌದು, ನೀ ಯಾರು? ನಾ ಇದ ಊರವ. ಏನು ಕೆಲಸ ಮಾಡ್ತಿ? ಸಾಲಿ ಅಂತರೂ ತಲೆಗೆ ಹತ್ತಿಲ್ಲ. ಹೊಲ ಮನೆ ಕೆಲಸ ಮಾಡ್ತೀನಿ. ಚಲೋ ಬಿಡ. ಮತ್ತು ಮದುವೆ ಮಕ್ಕಳು? ಇನ್ನೂ ಇಲ್ಲ. ಯಾವ ಹೆಣ್ಣಿಗೂ ನಾ ಮನ್ಸಿಗೆ ಬರೋಲಾಗೀನಿ. ಯಾಕಂದ್ರೆ ನೌಕರಿ ಏನಾಕತ್ತಾರ. ಭಾಷೆಗೆ ಮಲ್ಲ ಕೂಡಿ ಬಂದ್ಮ್ಯಾಗ ಮುಂದೆ ಮಾಡ್ಕೊಂಡ್ರೆ ಆಯ್ತು. ಬಾಸಿಂಗ್ ಬಲ ಕೂಡಿ ಬಂದ್ಮ್ಯಾಗ ನನ್ನ ಮದುವೆ ಮಾಡಿದ್ರು. ಆದ್ರೆ ಹಿಂಗೆ ಒಬ್ಬೇಕಿನ ಚಿಂತೆ ಮಾಡ್ಕೋತ ಕೂತ್ರ ಆ ನೆನಪು ಹೊಳ್ಳಿ ಕಾಡುವ. ನೀ ಏನು ತಿಳ್ಕೊಳ್ಳೋ ಅಂದ್ರೆ ನಿಂಗೊಂದು ಮಾತು ಕೇಳಿ. ಅವ್ರನ್ನ ಇವ್ರನ್ನ ನೋಡಿ ಹೆಣ್ಣ ನೋಡಿ ಮದುವೆ ಆಗೋ ಬದಲಿ ನೀ ಏನೂ ತಿಳ್ಕೊಳ್ಳಲ್ಲ ಅಂದ್ರೆ ನಾನು ನಿನ್ನ ಮದುವೆ ಆಗ್ಬೋದಾ? ಎದ್ದು ಹೋಗಿಲ್ಲಿಂದ. ನೀ ಹೇಳಬೇಡ, ಒಮ್ಮೆ ನಿನ್ನ ಮನ್ಸಿನ ಕೇಳ್ಕೊಂಡು ಹೇಳ. ನನವ 108 ಚಿಂತೆ ಅದಾವು. ಸುಮ್ಮ ಎದ್ದು ಹೋಗೋಣ ತಿನ್ನಿಲ್ಲ. ಎದ್ದು ಹೋಗು. ಈಗ ಎದ್ದು ಹೋಗೋಣಕತಿ. ಎದ್ದು ಹೋಗ್ತೀನಿ. ಆದ್ರೆ ನನ್ನ ಮನಸ್ಸಿನ ನಾ ಗಟ್ಟಿ ನಿರ್ಧಾರ ಮಾಡೀನಿ. ನಾ ಮದುವೆ ಅಂತಾದ್ರೆ ನಿನ್ನ. ಈಗ ನನ್ನ ಮಾತು ನಿನಗೆ ಬೇಸರ ಹಾಕಿರ್ಬೋದು. ಆದ್ರೆ ಮುಂದೊಂದಿನ ನಿನ್ನ ಜೀವನಕ್ಕೆ ನಾನು ಆಸರ ಹಾಕೀನಿ. ಅದು ಏನೇನೋ ರೀ ಗೌಡ್ರ, ಬರೀ ಅದ ಹುಡುಗಿ ಬೇಕನ್ನಕತ್ತಾನ. ಒಟ್ಟು ನೀವೇನಾರ ಮಾಡಿ ಅವರಿಬ್ಬರು ದೂರ ಮಾಡ್ರಿ. ಹೌದು, ಆಕಿ ಗಂಡ ತೀರ್ಕೊಂಡ ಅಂದಲ್ಲ, ನನ್ನ ಸುದ್ದಿನ ಮುಟ್ಟಿಲ್ಲಲ್ಲ. ಸುದ್ದಿ ಮುಟ್ಟಿದ್ರ ಅಕ್ಕಿನ ಬೇಕಿಂತ ನಿಮ್ಮ ಮನ್ಯಾಗ ಇಟ್ಕೋಬೇಕಂತ ಮಾಡಿದ್ರಿ ಏನು? ಇದ್ರೆ ಇರ್ತಾಳೆ, ನನಗೇನು ಕಮ್ಮಿ ಆಗೈತಿ. ಒಟ್ಟೇನು ನಿಮ್ಮ ತಮ್ಮನಿಂದ ಆಕಿನ ದೂರ ಮಾಡ್ಬೇಕಷ್ಟ ಅಲ್ಲ. ಇಟ್ಕೊಂಡಾರ ಇಟ್ಕೋರಿ, ಕಟ್ಕೊಂಡಾರ ಕಟ್ಕೋರಿ. ಒಟ್ಟು ನಮ್ಮ ತಮ್ಮನಿಂದ ಆಕಿನ ದೂರ ಮಾಡ್ರಿ. ಆಯ್ತಾಯ್ತು. ಹೌದು, ಆಕಿ ಗಂಡ ಸತ್ತಾನಂದಿಲ್ಲ, ಮತ್ತು ಹೊರಗೆ ಯಾರ ಜೊತೆ ಸಲಿಗೆ ನಡೆಸಾಳೇನು? ಮತ್ತು ಯಾರು ಇಲ್ಲತ್ತ ನಮ್ಮ ತಮ್ಮ ಗಂಟು ಬಿದ್ದಾಳ. ನಮ್ಮ ತಮ್ಮನಿಂದ ದೂರ ಆಗ್ಬೇಕು ಅಷ್ಟ. ನನಗೂ ಭಾಳ ದಿವಸದಿಂದ ಯಾವುದೂ ಹಕ್ಕಿಲ್ಲ ಅಂತಂದು ಕಾಯ್ಕೊಂತ ಕೂತಿದ್ದೆ. ಅವರಿಬ್ಬರನ್ನು ದೂರ ಮಾಡಿ ಅದ ಹಕ್ಕಿನ ಹೊಡ್ಕೋತೀನಿ. ಹಾಂ, ನಿಮ್ಮ ಮನೆಗೆ ಹೋಗುವ. ಮತ್ತು ಮಂದಿ ನೋಡಿರ ಏನಾರ ತಿಳ್ಕೊಂಡಾರ. ಆಯ್ತು ರೀ, ಮತ್ತು ಹೊಳ್ಳೆ ಏನು ನಂಬುದು ಬಂದು ಹೇಳ್ರಿ. ಬಸ್ಸು, ನಿಮ್ಮ ತಂಗಿ ಬಂದಾಳಲ್ಲೋ? ಬಂದಾಳ.
ಮತ್ತು ಆಕಿನೊಂದು ಹಂಗಾಯ್ತಲ್ಲ ಅದಕ್ಕೆ ಕಾಲು ನಿಂದ್ರಲಾರ್ಕ ಬಂದಾಳ ತವ್ರ ಮನೆಗೆ. ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊಂಡಾಳ. ತವ್ರ ಮನೆಗೆ ಎಷ್ಟು ದಿನ ಅಂತ ಬಾರಾಗಿ ನಿಂದಿರ್ತಾಳೆ. ನೀನು ಗಟ್ಟಿ ಮನಸ್ಸು ಮಾಡಿ ಮತ್ತೊಂದು ಕಡೆ ಕೊಡಕ್ಕೆ ನೋಡ್ಬೇಕಿಲ್ಲ. ಇನ್ನು ಸಣ್ಣಕ್ಕಿದಾಳ, ಮಕ್ಕಳಿಲ್ಲ ಮರಿ ಇಲ್ಲ, ಹೆಂಗಾದ್ರೂ ಕಪ್ಪಿಸ್ತಾಳೆ. ಆಕಿ ಹ್ಞೂ ಅಂದಂದ್ರೆ ಬೇರೆ ಕಡೆ ಮದುವೆ ಮಾಡಲ್ಲ. ನೋಡಿ ಶಿವು, ನನಗೂ ರಗಡ್ ಅನಿಸ್ತದ ಆಕಿನ ಬೇರೆ ತಲೆ ಮದುವೆ ಮಾಡಿಕೊಡ್ಬೇಕು ಅಂಥೇಳಿ. ಆದ್ರೆ ನಾ ಆಕಿಗೆ ಆ ಮಾತು ಹೇಳಿದ್ನಿ ಅಂದ್ರೆ ಎಲ್ಲಿ ತವ್ರ ಮನೆಗೆ ವಜ್ಜೆ ಆಗಿದ್ದೇನೆ ಅನ್ನ ಅಂತಾಳಂತೇಳಿ ಅದಕ್ಕೆ ನಾನು ಕೇಳಿಲಕ್ಕಿಗೆ. ಬಾಳಿ ಬೆಳಗ್ಬೇಕಾದಕ್ಕೆದಾಳ. ನಿನಗೆ ಹೇಳೋದಾಗ್ಲಿಕ್ಕಂದ್ರೆ ಊರಾಗ 4 ಮಂದಿ ಯಾರು ಹಿರಿಯರ ಕಡೆ ಹೇಳಿಸ. ಆಕಿ ನೋಡಿ ನನಗೆ ಒಂಥರ ಜೀವ ಹಿಂಡದಂಗೆ ಆಗೈತಿ. ಇನ್ನು ಆಕಿನ ಒಡ ಹುಟ್ಟಿದಾನ ನಿನಗಾಗೋದಿಲ್ಲ. ಏನಾರ ಮಾಡಪ್ಪ, ಇಂದಿಲ್ದ ನಾಳೆ ನಿಂದು ಮದುವೆ ಆಗೋದು. ನಿನ್ನ ಹೆಂತ ಮನೆಗೆ ಬಂದ ಮ್ಯಾಗ ನಿನ್ನ ತಂಗಿ ಬೀದಿಗೆ ಬರಬಾರ್ದು. ಈಗ ನಕ್ಕೋತಿದ್ದಾಗ ನಕ್ಕೋತ ಕಡೆಯಕ್ಕೆ ಆಗ್ಬಿಡ್ರಿ. ನೋನ್ಯಾಗ ಮರೆತ್ರೆ ಬಿಡ್ತಾಳೆ. ಇಷ್ಟೆಲ್ಲ ಮಾತಾಡ್ತಿ, ಇಷ್ಟೆಲ್ಲ ನಿನಗೆ ಗೊತ್ತಿದ್ರು ಆಕಿನ ಯಾರು ಮದುವೆ ಆಗ್ಬೇಕು ಹೇಳು? ರಗಡ ಅಂದದಾಳ, ಚಂದದಾಳ, ತಿಳ್ದಕ್ಕಿದಾಳ, ಶಾಣಕ್ಕಿದಾಳ. ಮನೆತನ ಬರಂಗೆ ಬರ್ತಾವೆ, ನೋಡಂಗೆ ನೋಡ್ತಾರೆ. ಮನಸ್ಸಿಗೆ ಬಂದ್ರೆ ಮದುವೆ ಆಕ್ಕಾಳ. ಹಂಗೆ ಯಾರು ಆಗ್ಲಿಕ್ಕಂದ್ರೆ ಸ್ವಚ್ಛ ಮನಸ್ಸಲ್ಲಿ ಒಂದು ಮಾತು ಹೇಳ್ತೀನಿ, ನಾ ಆಕಿನ ಕೊಳ್ಳಿಗೆ ತಾಳಿ ಕಟ್ಟಕ್ಕೂ ತಯಾರಿದ್ದೀನಿ. ಏನು ಮಾತಾಡ್ತೀವ? ಎಲ್ಲ ಮಾತಾಡ್ಬೇಡ. ನಿನ್ನ ಮನಸ್ಸು ಅಂತ ಕೇಳಾಕತ್ತ. ನಿಮ್ಮ ತಂಗಿ ಮುಂದೆ ಮಾತಾಡೀನಿ, ಆಕೆ ಏನೂ ಹೇಳಿಲ್ಲ. ಮಾತಾಡಿದ್ರೆ ನಮ್ಮ ಮನ್ಯಾಗೂ ಮಾತಾಡ್ತೀನಿ, ಊರಾಗ ಹಿರಿಯರ ಮುಂದೆ ಮಾತಾಡ್ತೀನಿ. ಈಗ ಮನಸ್ಸು ಬಿಚ್ಚಿ ನಿನ್ನ ಮುಂದೆ ಮಾತಾಡೀನಿ. ನಿನ್ನ ತಂಗಿನ ಗಟ್ಟಿ ಧೈರ್ಯ ಮಾಡಿ ನನ್ನ ಜೊತೆ ಮದುವೆ ಮಾಡಿದೆ ಅಂದ್ರೆ ಆಕಿನ ಬಂಗಾರದಂಗೆ ನೋಡ್ಕೊತೀನಿ. ಹೇಳಿದ್ರಾಗೂ ಶಿವ ಮನೆ ಕಡೆ ಬಂದಿನಂತಲ್ಲ, ಏನ್ರ ಅಂದ ನಾನು? ಏನ್ರ ಅಂದಿದ್ರೆ ಹೇಳವ, ಏನ್ರ ಅಂದರ್ಗತ್ಲಿ ಮಾತಾಡ್ದ ನನಗವ? ಇನ್ನೊಂದು ಮದುವೆ ಆಗಂತ ಹಂಗೆ ಏನೇನಾರ ಮಾತಾಡ್ದ. ಅವ ಅಂದ ಮಾತ ನಿನ್ಗೆ ಹೆಂಗೆ ಅನಿಸ್ತವ? ಯಾವ ಮಕ ಇಟ್ಕೊಂಡು ಇನ್ನೊಂದು ಮದುವೆ ಆಗ್ಲಣ್ಣ ನಾನು? ನಿನ್ನ ಬಗ್ಗೆ ಯಾಕಿಟ್ಟು ಕೀಳಾಗಿ ಮಾತಾಡ್ತೀನಿ? ದೇವ್ರು ಹಂಗೆ ಬರ್ದಾನ, ಹಂಗೆ ಆಗೈತಿ. ಮೊದಲ ಜೀವನದಾಗ ನೊಂದೇನಣ್ಣ, ಮತ್ತು ಯಾಕಣ್ಣ ಈ ಎಲ್ಲ ರಗಳಿ? ರಗಳೆ ಅಂತಲ್ಲವ, ಭಾಳ ಬೆಳಗುವಂಥ ಹೆಣ್ಮಗಳಿದ್ದೀನಿ. ಇನ್ನೂ ಸಣ್ಣ ವಯಸ್ಸಿನಿಂದ ಜೀವನದಾಗ ಮದುವೆ ಅನ್ನೋದು ಒಂದೇ ಸಲಣ್ಣ, ಅದು ಆಗಿ ಹೋಗೈತಿ. ಮತ್ತು ತಿಳಿದು ಎಡವು ಅಂತೀಯಣ್ಣ ನಂಗೆ? ನಾನಾಗಲೇ ಮದುವೆ ಆಗಂತೇಳಿ ನಾನು ನಿನ್ನ ನುಗ್ಸಾಗತ್ತಿಲ್ವ? ಊರಾನ ಮಂದಿ ಹೆಂಗೆ ಮಾತಾಡತ್ತದ ಅದನ್ನ ಬಂದು ನಾನು ನಿನ್ನ ಮುಂದೆ ಹೇಳಾಕತ್ತೀನಿ. ಊರು ಮಂದಿಗೆ ಏನಣ್ಣ 100 ಥರ ಮಾತಾಡ್ತಾರೆ. ನನ್ನ ಗಂಡು ಸತ್ತಾಗ ಆಟೆಲ್ಲ ಮಾತಾಡ್ದಾರ, ಈಗೇನು ಮಾತಾಡಂಗಿಲ್ಲಣ್ಣ ಅವರು. ಈಗ ಮಾತಾಡೋರು ನಾಳೆ ನೀ ಯಾರು ಜೋಡಾರ ಮಾತಾಡ್ಕೋತ ನಿಂತಂದ್ರೆ ಸಂಬಂಧ ಕಟ್ಟಿ ಮಾತಾಡ್ತಾರೆ. ಅದೇ ನೀ ಮದುವೆ ಆದೆ ಅಂದ್ರೆ? ಅದ ಈಗ ನಾ ಮದುವೆ ಆದೆ ಅಂದ್ರೆ 1 ಕೈ ಜೋಡಿ 10 ಕೈ ಜೋಡಾಕವಣ್ಣ. ನೀ ಏನು ತವ್ರಿಗೆ ವಜ್ಜಲ್ವ? ನನಗೆ ಅನಿಸಿದ್ದು ನಾ ಹೇಳೀನಿ, ನೋಡಿ ಹೆಂಗೆ ಮಾಡ್ತೀನಿ. ನಿನ್ನ ಬದಲ ನಾ ಏನು ಹೇಳಂಗಿಲ್ಲ. ನಮ್ಮ ತಮ್ಮ ಹುಚ್ಚಿಡ್ಸ್ಕೊಂಡು ಕೂತಾನ, ಎಲ್ಲಿ ಅವನ ಜೀವನ ಹಾಳಾಕತ್ತೇನಕತ್ತೀನಿ. ನನ್ನ ಜೀವನನ ಹಾಳಾಗಿ ಬಂದು ತವ್ರ ಮನೆ ಕುತ್ಕೊಂಡೇನ್ರಿ. ಈಗ ನಿಮ್ಮ ತಮ್ಮನ ತಪ್ಪನು ನನ್ನ ಮ್ಯಾಗ ಹಾಕಾತೀರಿ. ಮತ್ತೇನ್ವಾ, ಹೆಣ್ಣು ನೋಡಕ್ಕೆ ಹೋಗೋಣ ಬಾ ಅಂದ್ರೆ ನಿನ್ನ ಕಡೆ ಬಳ ಮಾಡಿ ತೋರಿಸ್ತಾನ, ಮತ್ತೆ ಸಿಟ್ಟು ಬರಂಗಿಲ್ಲ ಏನು? ಅಕ್ಕ, ಅಣ್ಣ ಮಾಡಿದ ತಪ್ಪಿಗೆ ಅವ್ರಿಗೆ ಯಾಕೆ ಭಯ ಆಗತ್ತಿ? ಅಣ್ಣಗೆ ಹೇಳೋಣ ತಗೋ. ಅವ ನನ್ನ ಬಗ್ಗೆ ಏನು ತಿಳ್ಕೊಂಡ ನಂಗೆ ಗೊತ್ತಿಲ್ರಿ, ಆದ್ರೆ ಇದ್ರಾಗ ಎಳ್ಳಷ್ಟು ತಪ್ಪು ನಂದಿಲ್ರಿ. ನೋಡುವ, ನೀ ಏನಾರ ಮಾಡ, ಒಟ್ಟು ಅವ್ನ ಕಣ್ಣಿಗೆ ಬೀಳಕ್ಕೆ ಹೋಗ್ಬೇಡ. ಇತ್ತಿತ್ಲಾಗ ನಮ್ಮ ಮಾತನ್ನ ಕೇಳವಲ್ಲ. ನಿಮ್ಮ ತಮ್ಮ ನಿಮ್ಮ ಮಾತಾ ಕೇಳವಲ್ಲ ಅಂದ್ರೆ ಇನ್ನು ನನ್ನ ಮ್ಯಾಗ ಆಸೆ ಇಟ್ಕೊಂಡು ಕುಂತಾನಂತೀರಿ. ನನ್ನ ಮಾತು ಎಲ್ಲಿ ಕೇಳ್ಬೇಕ್ರಿ ಅವ? ನಾ ಎಷ್ಟು ಹೇಳಿದ್ರು ಕೇಳೋಳ, ನೀರ ಸ್ವಲ್ಪ ಹೇಳ. ಅಕ್ಕ, ನಿನಗರ ನಾ ಏನೂ ಅನ್ನೋದಿಲ್ಲ, ಆದ್ರೆ ನಮ್ಮ ಅಣ್ಣ ನೀನೇ ಜರ ತಿಳಿಸಿ ಹೇಳು. ಹೇಳುವಷ್ಟು ಹೇಳ್ತೀನಿ, ಆದ್ರೆ ಅವ ಕೇಳಲಿಲ್ಲ ಅಂದ್ರೆ ನೀವೆಲ್ಲರೂ ನನ್ನ ಮ್ಯಾಗ ದೂರ ಹಾಕ್ಬೇಡ್ರ. ಸುಮ್ಮಿದ್ ಹುಡುಗ ಹುಚ್ಚಿಡಿಸಿ ತಪ್ಪು ತನ್ನ ಮೇಲೆ ಹಾಕೋತಾಳ. ಅಕ್ಕ, ನೀ ಸುಮ್ಮರ ಕುಂದ್ರು, ನಾ ಮಾತಾಡಕತ್ತೀನಲ್ಲ. ಅಕ್ಕನೂ ಅಣ್ಣಗೆ ಹೇಳ್ತೀನಿ ಅಂದಳಲ್ಲ. ನೊಂದು ಬಂದೇನ್ರಿ, ಬಂದವ್ರ ಮುಂದೆ ಇದನ್ನ ಹೇಳಿ ನನ್ನ ಹೆಸರು ಹಾಳು ಮಾಡಬೇಡ್ರಿ. ದೌಳಕ್ಕೆ ಇದೀವ, ನಮ್ಮ ತಮ್ಮ ನಮ್ಮ ಕೈಯಾಗಿರಂಗೆ ಮಾಡು.
ನಿಂದು ಮದುವೆ ಆಗೈತೇನು? ಇಲ್ಲ ಕೈನಾ ಓದಾತೀನಿ. ಚಂದಾಗಿ ಓದು, ದುಡುಕಿ ಲಗುನ್ ಮದುವೆ ಆಗಬೇಡ, ಜೀವನ ಹಾಳಾಕೈತಿ. ಅಕ್ಕ ನಮ್ಮಕ್ಕ ಹಾಗೆ ಅಂತಿರ್ತಾಳ್ರಿ, ಆಕೆ ಹಂಗೆ ಅಂದಾಳ ಅಂತೇಳಿ ನೀವು ಮನ್ಸಿಗೆ ಹಚ್ಕೋಕೆ ಹೋಗ್ಬೇಡ್ರಿ. ನಾ ಬೇಡ್ಕೊಂಬಂದಿದ್ದ ಅಷ್ಟೈತಿ. ಯಾರು ಏನಂತಾರ ಎಲ್ಲಾನು ಅನಿಸ್ಕೊಂಡು ಸುಮ್ಮನೆ ಇರ್ಬೇಕಲ್ವ. ನೋಡಕ್ಕೆ ಚಂದದಿ, ನಮ್ಮ ಅಣ್ಣ ಇಷ್ಟಪಟ್ಟನಂತಿ ನನಗೂ ಭಾಳ ಖುಷಿ ಅದ. ನಿಮ್ಮ ಅಣ್ಣಗಂತೂ ಬುದ್ಧಿಲ್ಲ, ನಿನಗಾರ ಬುದ್ಧಿ ಬೇಡ ಇವ. ಇಷ್ಟಪಟ್ಟಿದ್ದು ಪಡ್ಕೋಬೇಕಂತಂದ್ರೆ ಬುದ್ಧಿವಂತರು ದಡ್ಡರಾಗಬೇಕಾಕೈತಿ. ಮನಿ ತಗ ಕರೀಶ್ ಅಸಹ್ಯ ಮಾಡೋದು ಯಾವ್ದು ಆಗದವಾ ನಿಮ್ದು? ಇಲ್ಲ ಆಕಿಗೆ ಅಕ್ಕಗಂತರೂ ಬುದ್ಧಿಲ್ಲ, ನಿನಗರ ಬುದ್ಧಿ ಬೇಡ. ಅದ ಆ ಹುಡುಗಿಗೆ ಗಂಡ ಅಷ್ಟ ತೀರ್ಕೊಂಡನ, ಉಳ್ಕಿದ್ರೆ ಏನು ಕಮ್ಮಿ ಆಗೈತವ? ಕಡ್ಡಿಲೆ ಕೊರ್ರಂಗದಳ, ಬಂಗಾರ ಅಂತ ಹುಡುಗಿದಾಳ. ಆ ಹುಡುಗಿಗೆ ಅನ್ನೋದಾಡೋದು ತಪ್ಪಲ್ಲ? ಆಕಿನ ಜೀವನ ಹೆಂಗೈತೆ ಅಂತ ಗೊತ್ತಿದ್ದು ಆಕಿನ ಇಷ್ಟಪಡತ್ತಲ್ಲ, ಮೊದಲು ತಪ್ಪು ನಿಂದ. ತಪ್ಪು ನಂದ, ಯಾರಿಲ್ಲ ಅಂದಾರ? ಆದ್ರೆ ಜೀವನ ನಿಂತು ಹೋಗಕ್ಕೆ ಒಂದು ಜೀವನ ರೂಪಿಸ್ಕೊಡಕತ್ತಿಲ್ಲ, ಅಲ್ಲಿ ತಪ್ಪು ಹುಡುಕ ಒಪ್ಕೋತೀನ. ಇನ್ನ ಸಣ್ಣ ವಯಸ್ಸೈತಿವ, ಗಂಡ ಸತ್ತಾನಂದ್ರೆ ಆಕಿ ಜೀವನ ಮುಗಿತೇನ? ಯಾರು ಎರಡನೇ ಮದುವೆ ಆಗಿಲ್ಲ? ಯಾರಾಗಿಲ್ಲ ಹೇಳ್ಬಿಡು. ನನ್ನ ಮನಸ್ಸು ಆಕಿ ಮ್ಯಾ ಬಿದ್ದೈತಿ, ಆಕಿನ ಅಂದಾ ಚಂದಕ್ಕಲ್ಲ. ಆಕಿ ನೋಡಿ ನನಗ ಒಂಥರ ಕಳ್ಳು ಹಿಡಿದಂಗೆ ನಾ ಮದುವೆ ಆಗೋಣ. ನೀ ಒಬ್ಬವಂದ ವಿಚಾರ ಮಾಡಿದ್ರ ಅವ್ರ ಮನ್ಯಾಗ ಕೊಡ್ಬೇಕಲ್ಲ, ಆಕಿ ಮದ್ವೆ ಆಗ್ಬೇಕಲ್ಲ ನಿನ್ಗೆ. ತಿಳಿಸಿ ಬುದ್ಧಿ ಹೇಳೋರ ಹೇಳಿಸಿ ಮಾತಾಡಕತ್ರ ಆಕಿ ಏನು ಮದುವೆ ಆಗ್ಬೇಕು? ಆಕಿ ಯಾ ಧೈರ್ಯದ ಮ್ಯಾಗ ಇನ್ನೊಂದು ಮದುವೆ ಆಗ್ಬೇಕು? ನಮ್ಮ ಮನೆಯವ್ರಿಗೆ ಬುದ್ಧಿಲ್ಲ, ಮಂದಿದ ಮನೆ ಮಾತಾಡ್ತಾರ. ಅಣ್ಣ ನಂದೇನು ತಪ್ಪಿಲ್ಲಿದ್ರಾಗ, ಒದರಾಡ್ದಕ್ಕೆ ಅಕ್ಕ ಬೈಸ್ಕೊಂಡಕ್ಕ ಅಕ್ಕಿ. ಬಾಯಿ ಬಂದಂಗೆ ಬಯಸೊಳಕ ಆಕಿಗೇನ ಯಾರು ದಿಕ್ಕಲ್ಲ ಅಂತ ತಿಳ್ಕೊಂಡ್ಯಾನ? ಐತಿ ರಗಡ ಐತಿ, ಆದ್ರ ಬದಿಗೆ ತೋರ್ಸ್ಬೇಕಂತ ಬಂದಾಳ. ಆಕಿಗೆ ಅಷ್ಟು ಛಲ ಐತೆ ಅಂದ ಬಳಕ ಆಕಿಗೆ ತಾಳಿ ಕಟ್ಟಿ ಆಕಿನ ಜೊತೆ ನಾ ಯಾಕೆ ಜೀವನ ಮಾಡಬಾರ್ದು? ಯಾಕೆ ಮಾಡಬಾರ್ದು? ನೀನು ಹುಚ್ಚು ಅನ್ಬೇಕು, ಶಾಣೆ ಅನ್ಬೇಕು, ಒಂದು ತಿಳಿವಲ್ದು ನನಗೆ. ಮೆಚ್ಚಿದ ಹುಡುಗಿನ ಪಡ್ಕೋಬೇಕಂತ ಆಸೆ ಇಟ್ಕೋತೀನಿ. ಇಂಥ ಹೊತ್ನ್ಯಾಗ ಹುಚ್ಚಂದ್ರು ಹೊಡಿತೈತಿ, ಏನಂದ್ರು ಹೊಡಿತೈತಿ. ತಂಗಿ ಹತ್ತು ಮಾತಾಡಕತ್ರ ನಿನ್ನ ತಿರುಗಿ ಮಾತಾಡಂಗಾಗಿ ನಾನು ಯಾಕೆ ಎದಕ್ಕೆ ನನ್ನ ಹೆಸರು ಹಾಳು ಮಾಡತ್ತೀನಿ ನೀನು? ನಿನ್ನ ಜೀವನಕ್ಕೆ ಆಸರ ಆಗ್ಬೇಕಂತ ನಾ ಬಂದ್ರೆ ನಿನ್ನ ಹೆಸರು ಹಾಳು ಮಾಡಾಕತ್ತೀನಿ ಅಂತ ತಿಳ್ಕೊಂಡೇನು? ಯಾರ ಮುಂದೆ ಏನು ಹೆಸರು ಹಾಳು ಮಾಡೀನಿ? ಕಂಡವ್ರ ಮುಂದೆ ನಾನು ಮದುವೆಕ್ಕೇನೆ ಅಂತ ಹೇಳ್ಕೊಂತ ಬರತ್ತೀಯಲ್ಲ, ನನ್ನ ಪರಿಸ್ಥಿತಿಯಾರ ನೋಡಿ ಇಲ್ಲ ನೀನು? ಪರಿಸ್ಥಿತಿ ನೋಡಿ, ನಿನ್ನ ಜೀವನ ನೋಡಿ, ನಿನ್ನ ಗುಣ ನೋಡಿ ನಿನ್ನ ಮದುವೆ ಹಾಕಿನಂತ ಮಂದಿ ಮುಂದೆ ನಾಕತ್ತೀನಿ. ನಾ ಏನಿಲ್ಲ ಅಂದಿಲ್ಲ, ಆದ್ರೆ ನೀ ಗಟ್ಟಿ ಧೈರ್ಯ ಮಾಡ್ಬೇಕು. ನೋಡಿ ಗಟ್ಟಿ ಧೈರ್ಯ ಮಾಡಿ ಒಬ್ಬಕ್ಕೆ ಬದುಕಿ ತೋರಿಸ್ತೇನೆ. ಆದ್ರೆ ನೀ ಅನ್ಕೊಂಡಿದ್ದು ನಿನ್ನ ಜೊತೆಗೆ ಅಷ್ಟೇ ಅಲ್ಲ, ಬೇರೆ ಯಾರ ಜೊತೆಗೂ ನಾ ಇರಂಗಿಲ್ಲ, ಆಗೋದೂ ಇಲ್ಲ. ಅದು ಹಿಂಗೆ ಅನ್ನಕ್ಕೆ ಹೋಗಬೇಡ. ನಮ್ಮ ಮನೆಗೆಲ್ಲ ಹೇಳ್ಕೊಂಡಿನಿ, ಊರವ್ರ ಮುಂದೆಲ್ಲ ಹೇಳ್ಕೊಂಡಿನಿ. ಇನ್ನು ಧೈರ್ಯ ಮಾಡಿ ನಿಮ್ಮ ಅಣ್ಣನ ಮುಂದೆ ಹೇಳ್ಕೊಂಡೆ ಅಂದ್ರೆ ಮುಗ್ದಂಗೆ ಆತ. ಏನೋ ಮನಸ್ಸು ನಿನ್ನ ಮ್ಯಾಜ್ ಜಗೈತಿ, ಇಲ್ಲ ಅನ್ಬೇಡ. ನಾನು ಹಿಂಗೆ ತಾಳಿ ಕಟ್ಟಿ ನಿನ್ನ ನನಗೆ 4 ಕುಕ್ಮ ಹಚ್ಚಿ ನಮ್ಮ ಮನೆ ಸೊಸೆ ಕರ್ಕೊಂಡು ಹೋಗಿ ಹೋಗ್ತೀನಿ. ಗಟ್ಟಿ ಧೈರ್ಯ ಮಾಡಿ. ನೀನು ಹುಚ್ಚ ಅನ್ಬೇಕು, ಶಾಣೆ ಅನ್ಬೇಕು. ಮದುವೆ ಆದಾಕಿನ ಮತ್ತೇನು ಮದುವೆ ಆಕಿ? ನೀ ಅನ್ನೋದು ಬರೋಬರಿನ. ಮದುವೆ ಆಗಿ ಗಂಡ ಮನೆ ನೀ ಚಂದಿದ್ದೆ ಅಂದ್ರೆ ನಾನು ನಿನ್ನ ಕಣ್ಣೆತ್ತು ನೋಡ್ತಿದ್ದಿಲ್ಲ. ಆದ್ರೆ ಮುತ್ತೈದೆ ಭಾಗ್ಯನ ಕಳ್ಕೊಂಡು ಮಂದಿ, ಅದು ಈ ಸಣ್ಣ ವಯಸ್ಸಿನಾಗ. ಯಾಕೆ ನಿನಗೆ ತಾಳಿ ಕೊಟ್ಟೋದು, ನಿನ್ನ ಜೊತೆ ಬಾಳೆ ಮಾಡೋದು ತಪ್ಪನ್ನು ಸಾತೈತೇನು? ನನಗಷ್ಟ ಅಲ್ಲ, ನೋಡ್ದವ್ರಿಗೆಲ್ಲ ನೀ ಮಾಡೋದು ತಪ್ಪ. ನನ್ನ ತಪ್ಪು 100 ಇರಲಿ, ಆದ್ರೆ ನಿನ್ನ ಜೀವನದಾಗ ನಾ ಬರೋಬ್ಬರಿ ನಾ ಮಾಡಾಕತ್ತೀನಿ. ಆದ್ರೆ ನಿನ್ನ ಮನಸ್ಸೊಂದು ಗಟ್ಟಿರ್ಬೇಕು. ಯಾರ ಎದುರಾದರೂ ನಿನ್ನ ಹನಿನ ಕುಂಕುಮ ಇಟ್ಟೇ ಇರ್ತೀನಿ.